ನಮಸ್ಕಾರ ಸ್ನೇಹಿತರೆ, ನಮ್ಮನೆ ರೆಸಿಪೀಸ್ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆಲ್ಲ ನಾನು ಬೆಳ್ಳುಳ್ಳಿ ಚಟ್ನಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ಸಾಮಾನ್ಯವಾಗಿ ನಿಮಗೆ ನೆಗಡಿ ಬಂದಾಗ ಅಥವಾ ಗಂಟಲು ನಿಮಗೆ ಕೆರೆತ ಆಗೋಬೇಕಾದ್ರೆ, ಕೆಮ್ಮು ಬಂದಾಗ, ಜ್ವರ ಬಂದಾಗ ಬಾಯೆಲ್ಲ ಕೆಟ್ಟಿರುತ್ತೆ, ಹೌದಲ್ವಾ? ಆವಾಗ ನೀವು ಈ ಚಟ್ನಿ ಮಾಡಿ ತಿಂದರೆ ತುಂಬ ಸೂದಿಂಗ್ ಆಗಿರುತ್ತೆ, ಹಾಗೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದನ್ನು ನೀವು ಜ್ವರ ಬಂದಾಗಲೇ ತಿನ್ನಬೇಕು ಅಂತ ಏನಿಲ್ಲ, ದಿನನಿತ್ಯದಲ್ಲಿ ಮಾಡಿ ತಿಂದರೆ ಕೂಡ ಹೆಲ್ದಿಯಾಗಿರ್ಬೋದು. ಬೆಳ್ಳುಳ್ಳಿ ಯಾಕಂದರೆ ತುಂಬ ಒಳ್ಳೆ ಗುಣಗಳಿದೆ ಅದರಲ್ಲಿ. ಹಾಗಾಗಿ ಇವಾಗ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಸಾಮಗ್ರಿಗಳು: 2 ಗಡ್ಡೆಯಷ್ಟು ಬೆಳ್ಳುಳ್ಳಿ, 1.5 ಟೇಬಲ್ ಸ್ಪೂನ್ ಖಾರದ ಪುಡಿ, 1 ಟೀ ಸ್ಪೂನು ಉಪ್ಪು. ಇಷ್ಟೇ ಇಂಗ್ರೀಡಿಯೆಂಟ್ಸ್. ತುಂಬ ಸಿಂಪಲ್ಲು. ಮಾಡೋದು ಹೇಗೆ ತಿಳ್ಕೊಳ್ಳೋಣ. ಒಂದು ಕುಟ್ಟಾಣಿ ಒಳಗಡೆ ನಾವು ಬೆಳ್ಳುಳ್ಳಿನ ಸುಲಿದು ಹಾಕ್ಕೊಳ್ಬೇಕು, ಉಪ್ಪು ಹಾಕ್ಕೊಳ್ಬೇಕು, ಖಾರದ ಪುಡಿ ಹಾಕ್ಕೊಳ್ಬೇಕು. ಖಾರ ಸ್ವಲ್ಪ ಜಾಸ್ತಿ ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ ಆ್ಯಕ್ಚುಲಿ. ಸೊ ನಾನು ಹೇಳಿರೋ ಪ್ರಮಾಣದಲ್ಲೇ ನೀವು ಹಾಕ್ಕೊಂಡು ಮಾಡ್ಕೊಳ್ಳಿ. ನಿಮಗೆ ಖಾರ ಇನ್ನು ಜಾಸ್ತಿ ಬೇಕಂದರೆ ಹಾಕ್ಕೊಳ್ಬೋದು. ಸೊ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕುಟ್ಕೊಳ್ಬೇಕು. ಈ ರೆಸಿಪಿ ಫ್ರೆಂಡ್ಸ್, ನೀವು ಮಿಕ್ಸಿನಲ್ಲಿ ಮಾಡ್ತೀರಿ ಅಂತಂದರೆ ಚೆನ್ನಾಗಿರಲ್ಲ. ಕುಟ್ಟಾಣಿಯೊಳಗೆ ಕುಟ್ಬಿಟ್ಟು ಮಾಡಿ ತಿಂದ್ರೇ ಅದರದ್ದು ರುಚಿ ತುಂಬ ಹೆಚ್ಚಾಗಿರುತ್ತೆ, ಹಾಗೆ ಸ್ಟೋರೇಜ್ ಕೆಪಾಸಿಟಿ ಜಾಸ್ತಿ ಇರುತ್ತೆ. 1 ತಿಂಗಳ ಕಾಲ ನೀವಿಟ್ಟು ಆರಾಮಾಗಿ ತಿನ್ಬೋದು ಇದನ್ನು. ಸೊ ನೋಡಿ ಯಾವ ರೀತಿ ಕುಟ್ತಾ ಇದ್ದೀವಿ ಅಂತ. ಈ ಥರ ಚೆನ್ನಾಗಿ ಕುಟ್ಟಬೇಕು. ಎಲ್ಲಿವರೆಗೂ ಅಂತಂದರೆ ಸ್ಮೂತ್ ಪೇಸ್ಟ್ ಆಗಬೇಕಿದು. ಈ ಬೆಳ್ಳುಳ್ಳಿ ಗಡ್ಡೆಗಳಿದೆ ನೋಡಿ, ಇದು ತುಂಬ ಸ್ಮೂತ್ ಆಗಬೇಕು. ಇದು ಅಲ್ಲಿವರೆಗೂ ನೀವು ಚೆನ್ನಾಗಿ ಪೇಸ್ಟ್ ಥರ ಮಾಡ್ಕೊಳ್ಬೇಕು. ನೋಡಿ ಯಾವ ರೀತಿ ಖಾರ ಉಪ್ಪು ಎಲ್ಲ ಹೊಂದ್ಕೊಂಡ್ಬಿಟ್ಟಿದೆ ಬೆಳ್ಳುಳ್ಳಿ ಜೊತೆಗೆ. ಈ ಥರ ಚೆನ್ನಾಗಿ ಒಂದು ಚಮಚದ ಸಹಾಯದಿಂದ ನೀವು ಈ ಥರ ತೆಕ್ಕೊಳ್ಬೇಕಾಗತ್ತೆ ಒಂದು ಬೌಲ್ಗೆ. ಸೊ ಈ ಕುಟ್ಟೋ ಕಲ್ಲಿದೆಯಲ್ಲ, ಅದರಲ್ಲೂ ಕೂಡ ಸ್ವಲ್ಪ ಇರುತ್ತೆ, ಅದನ್ನೆಲ್ಲ ನೀವು ತೆಗೆದು ಹಾಕ್ಕೊಂಬಿಡಿ. ಹಾಕ್ಕೊಂಡು ಎಲ್ಲನೂ ಒಂದು ಬಟ್ಲಲ್ಲಿ ತಗೊಳ್ಬೇಕು. ನೆನಪಲ್ಲಿ ಇಟ್ಕೊಳ್ಳಿ ಇನ್ನೊಂದು, ನಾವು ಚಮಚ ಏನು ಯೂಸ್ ಮಾಡ್ತೀವೋ ಅದು ಡ್ರೈ ಆಗಿರಬೇಕು, ಹಾಗೆ ಬಟ್ಲು ಕೂಡ ಡ್ರೈ ಆಗಿರಬೇಕು, ಇಲ್ಲಾಂತಂದರೆ ಕೆಡೋ ಚಾನ್ಸಸ್ ಇರುತ್ತೆ. ಸೊ ಇದು ಮಾತ್ರ ನೀವು ನೆನಪಲ್ಲಿ ಇಟ್ಕೊಳ್ಳೇಬೇಕು. ಸೊ ಬೆಳ್ಳುಳ್ಳಿ ಚಟ್ನಿ ರೆಡಿಯಾಗಿದೆ ಫ್ರೆಂಡ್ಸ್. ಇದರದ್ದು ಬೆಸ್ಟ್ ಕಾಂಬಿನೇಷನ್ ಏನಂತಂದರೆ, ಈ ಉಪ್ಪಿನಕಾಯಿ ಥರ ನೀವು ಸೈಡಲ್ಲಿ ನೆಂಚ್ಕೊಂಡು ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಅನ್ನದ ಜೊತೆಗೆ ಸೈಡಲ್ಲಿ ತಿಂದರೆ, ಹಾಗೆ ರಾಗಿ ಮುದ್ದೆ ಜೊತೆ ಕೂಡ ಸೈಡಲ್ಲಿ ತಿಂದರೆ ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಸ್ವಲ್ಪ ನೀವು ದಿನಾಗಲೂ ಈ ಥರ ತಿನ್ಕೊಳ್ಬೋದು. ಈ ಬೆಳ್ಳುಳ್ಳಿ ಚಟ್ನಿನ ನೀವು ಆರಾಮಾಗಿ ಫ್ರಿಜ್ಜಲ್ಲೋ ಅಥವಾ ಹೊರಗಡೆ ಇಟ್ಕೊಂಡು ಸ್ಟೋರ್ ಮಾಡ್ತೀರಾ ಅಂತಂದ್ರೂ ಪರವಾಗಿಲ್ಲ. 1 ತಿಂಗಳ ಕಾಲ ನೀವು ಆರಾಮಾಗಿ ಸ್ಟೋರ್ ಮಾಡಿ ಇಡ್ಬೋದು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನೋಟಿಫಿಕೇಷನ್ಸ್ ಬರಬೇಕು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್ ಬಾಯ್.